ನಾವು ಬೆಳ್ಳಿಗಳ ದಣಿಗಳ ಬೆಳ್ಳಿ ಲೋಟ ಮಾಡ್ತಾ ಇದ್ವಿ ಎಚ್ ನಾಗವೇಣಿ ಅವರು ಬರ್ದಿರುವಂತದ್ದು ಅದರಲ್ಲಿ ಇಲ್ಲಿ ಹೊಳೆಗೆ ಬೈತಾ ಇರುವಂತದ್ನ ನೋಡ್ಬೋದು ಚಿನ್ನಮ್ಮ ಈ ಕೆಲಸವನ್ನ ಮಾಡ್ತಾ ಇದ್ದಾಳೆ ಆದ್ರೆ ಅದಕ್ಕೆ ಏನಾದ್ರೂ ಕೋಪ ಬಂದಿತ್ತು ಅಂತಂದ್ರೆ ಹಿಂಗೋಗ್ಬಿಡ್ತಿತ್ತಂತೆ ಇಲ್ಲ ಅಂತಂದ್ರೆ ಇವಳು ಬೈಯುವಂತ ಮಾತ್ಗೆ ಬಂದಿವಳನ್ನ ಕೊಚ್ಕೊಂಡು ಹೋಗ್ಬಿಡ್ತಾ ಇತ್ತಂತೆ ಆತರ ಬೈತಾ ಇದ್ದಾಳೆ ಅವಳು ಬೆಳಿಗ್ಗೆನೆ ಎದ್ದು ಚಿನ್ನಮ್ಮ ಪಾತ್ರೆಗಳನ್ನ ಇಟ್ಕೊಂಡು ತೊಳಿತಾ ಇರುವಂತದ್ನ ನೋಡ್ಬೋದು ಹೊಳೆನ ಚೆನ್ನಾಗಿ ಬೈತಾ ಇದ್ದಾಳೆ ಅಲ್ಲಿ ಬೈಗಳನ್ನ ಬೈಗಳ ಅಡ್ಕೊಳಕಾಗ್ದೆ ಅಲ್ಲಿದ್ದಂತ ಪಕ್ಷಿಗಳೆಲ್ಲ ಒಂದ್ ಸಾಲಿಂದ ಇನ್ನೊಂದ್ ಸಾಲ್ಗೆ ಒಂದ್ ಅಂಚಿಂದ ಇನ್ನೊಂದ್ ಅಂಚ್ಗೆ ಅಥವಾ ಒಂದು ದಡದಿಂದ ಇನ್ನೊಂದ್ ದಡಕ್ಕೆ ಹೋಗ್ಬಿಟ್ಟಿವೆ ಆದ್ರೆ ಚಿನ್ನಮ್ಮನ ಕುಟುಂಬಕ್ಕೆ ಅಂತ ಅಪವಾದವನ್ನ ಇಲ್ಲಿ ಹೊಳೆ ಏನಕ್ಕೆ ಮಾಡಿದೆ ಅನ್ನುವಂಥದನ್ನ ಇಲ್ಲಿ ನೋಡ್ತೀವಿ ಇಲ್ಲಿ ಚಿನ್ನಮ್ಮನ ಕುಟುಂಬದಲ್ಲಿ ಕುದುಪ ಚಿನ್ನಮ್ಮ ಗುಡ್ಡ ಮೂರ್ ಜನ ಬರುವಂತದ್ದು ಇನ್ನೊಂದು ದಣಿಗಳಿದಾರಲ್ಲ ಅದ್ರಲ್ಲಿ ವೆಂಕಪ್ಪಯ್ಯ ಮತ್ತೆ ಅವ್ರ ಕುಟುಂಬ ಬರುವಂತದ್ದು ಇಲ್ಲಿ ದಣಿಗಳ ಬೆಳ್ಳಿ ಲೋಟ ಅಂತ ಅನ್ನುವಂಥದ್ದು ಬೆಳ್ಳಿ ಲೋಟ ಇಲ್ಲಿ ಮುಖ್ಯವಾಗಿ ಬರಿ ಬರುವಂತ ಒಂದು ಪಾತ್ರ ಅದು ಕೂಡ ಒಂದು ಕ್ಯಾರೆಕ್ಟರ್ ಆಗಿರುವಂತದ್ದು ಮತ್ತೆ ಇಲ್ಲಿ ಒಳಗೆ ಇದ್ದಾಳೆ ಚಿನ್ನಮ್ಮ ಅಂತಂದ್ರೆ ಅಂತ ಕೆಲಸ ಒಳೆ ಏನ್ ಮಾಡ್ಬಿಟ್ಟಿದೆ ಅಷ್ಟು ಅಂತಂದ್ರೆ ಚಿನ್ನಮ್ಮನ ಕುಟುಂಬ ಅಂತಂದ್ರೆ ಒಳಗೆ ತುಂಬಾ ಇಷ್ಟ ಯಾವ ರೀತಿ ಅಂತ ಇಲ್ಲಿ ಕತೆಗಾರ್ತಿ ಹೇಳ್ತಾ ಹೋಗ್ತಾರೆ ಪ್ರೀತಿ ವಾತ್ಸಲ್ಯ ಕಾಲ ಕಾಳಜಿ ಎಲ್ಲ ಕೂಡ ಇದ್ದಂತದ್ದು ಆದ್ರೆ ಕುದುಪನ್ಗೆ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇತ್ತು ಅಂದ್ರೆ ಮಳೆಗಾಲದಲ್ಲಿ ಒಂದಿನೂ ಕೂಡ ಕುದುಪನ್ಗೆ ಆ ಸುಮ್ನೆ ಕುತ್ಕೊಳಕ್ ಬಿಡ್ತಾ ಇರ್ಲಿಲ್ವಂತೆ ಮೀನ್ಗಳನ್ನ ಸಿಕ್ಕಿಸ್ತಾ ಇತ್ತಂತೆ ಹರಿದು ಬರುವಾಗ ಆ ತೋಟಗಳಿಂದ ನುಗ್ಗಿ ಬರ್ತಾ ಇತ್ತಲ್ಲ ನೀರು ಅಲ್ಲಿ ಸ ಹ್ಮ್ ಸೌದೆ ಎಲ್ಲವನ್ನ ತಂದ್ಕೊಡ್ತಾ ಇತ್ತಂತೆ ಆದ್ರೆ ಹೆಂಗೆ ಅಂತಂದ್ರೆ ಮಧ್ಯದಲ್ಲಿ ಹೋಗದೆ ಅಂಚಲ್ಲೇ ಬರೋದಂತೆ ಸೈಡಲ್ಲೇ ಬರೋದು ಕುದುಪ ಇಟ್ಕೊಳ್ಳಿ ಅಂತ ಹೇಳಿ ಆಮೇಲೆ ಈ ಆಷಾಢ ಶ್ರಾವಣ ಮಾಸದಲ್ಲಿ ಮಳೆಗಾಲದಲ್ಲಂತೂ ಅದು ಎಷ್ಟೊಂದು ಕುದುಪನಿಗೆ ಹೆಲ್ಪ್ ಮಾಡ್ತಿತ್ತು ಅಂದ್ರೆ ಪಾತ್ರೆ ಪಗಡಿ ಎಲ್ಲಾನು ಕೂಡ ಹೊತ್ಕೊಂಡ್ ಬರ್ತಿತ್ತು ಸೌದೆ ಕಟ್ಟಿಗೆ ಕೋಳಿ ಕುರಿ ಏಣಿ ದೋಣಿ ಮತ್ತೆ ಮನೆ ಬಿದ್ದೋದ್ರೆ ಅಲ್ಲಿರುವಂತ ರಿಪೀಸ್ಗಳು ಅದನ್ನೆಲ್ಲನು ಕೂಡ ತಂದು ಚಿನ್ನಮ್ಮ ಮತ್ತೆ ಕುದುಪುರ್ಗೆ ಆಗ್ತಾ ಇತ್ತಂತೆ ತಗೊಳ್ಳಿ ಇದನ್ನೆಲ್ಲ ಅಂತ ಹೇಳಿ ಇದು ಪ್ರತಿ ವರ್ಷ ನಡೆದಿರುವಂತ ಕತೆ ಆದ್ರೆ ಕುಟುಂಬ ಈ ಚಿನ್ನಮ್ಮನ ಕುಟುಂಬದ ಜೊತೆ ಹೊಳೆಗೆ ಯಾಕೆ ಇಷ್ಟೊಂದು ಒಡನಾಟ ಇದ್ರು ಕೂಡ ಚಿನ್ನಮ್ಮ ಹೊಳೆನ ಬೈತಾ ಇದ್ದಾಳೆ ಅನ್ನುವಂತ ಪ್ರಶ್ನೆ ಎಲ್ಲರಿಗೂ ಕೂಡ ಬರುವಂತದ್ದು ಇನ್ನು ಮೊನ್ನೆ ಶ್ರಾವಣ ಮಾಸದ ನಾಲ್ಕನೇ ತಾರೀಕಂತು ಈ ಹೊಳೆ ಆಕೆ ಕುಟುಂಬ ಮೇಲೆ ಒಂದು ಅಪವಾದವನ್ನ ಹೊರಿಸ್ಬಿಡುತ್ತೆ ಆಗ ಚಿನ್ನಮ್ಮನ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ ಆಗ ಇಲ್ಲಿ ಚೆನ್ನಮ್ಮ ಆ ಕೆಲಸ ಮಾಡ್ತಾ ಇದ್ದಾಳೆ ಬೈಯುವಂತ ಕೆಲಸವನ್ನ ಏನ್ ಮಾಡಿದೆ ಹಾಗಾದ್ರೆ ಹೊಳೆ ನೋಡೋಣ ಆದದ್ ಇಷ್ಟೆ ಅವಳು ಬೈಯೋದಿಕ್ಕೆ ಕಾರಣ ಇಷ್ಟೆ ಕಳೆದ ಶ್ರಾವಣ ಮಾಸದ ನಾಲ್ಕನೇ ದಿನ ಚಿನ್ನಮ್ಮನ ಏಕೈಕ ಮಗ ಗುಡ್ಡ ಆ ಪರಿಯಲ್ಲಿ ತುಂಬಿ ಹರಿಯುತ್ತಿದ್ದ ಶಾಂಬೈ ಹೊಳೆಯ ದಡದಲ್ಲಿ ಕೂತು ದಣಿ ಮನೆಯ ಮುಸುರೆ ಪಾತ್ರೆಗಳನ್ನ ತಿಕ್ಕುತ್ತಿದ್ದ ಆ ಚಿಕ್ಕ ಹುಡುಗ ಆ ಹೊಳೆ ಹಂಚಲ್ಲಿ ಕೂತ್ಕೊಂಡು ಮುಸುರೆ ಪಾತ್ರೆಗಳನ್ನ ತೊಳೆಯ ಕೆಲಸವನ್ನ ಮಾಡ್ತಾ ಇರ್ತಾನೆ ಅಲ್ಲಿ ದಣಿಗಳ ಮನೆಯಲ್ಲಿ ಕೊಟ್ಟಿರುವಂತ ಪಾತ್ರೆಗಳನ್ನೆಲ್ಲ ಗುಡ್ಡ ತೊಳಿತಾ ಇರ್ತಾನೆ ಆದ್ರೆ ಇಲ್ಲಿ ಹೊಳೆಗೂ ಕೂಡ ಒಂದು ಹೆಸರು ಇರುವಂತದ್ದು ಅವಳೆ ಹೆಸರು ಶಾಂಬವಿ ಹೊಳೆ ಹಲ್ ಕೂತ್ಕೊಂಡು ಪಾತ್ರೆಗಳನ್ನ ತೊಳಿತಾ ಇರ್ತಾನೆ ಆಷಾಢ ಶ್ರಾವಣ ಭಾದ್ರಪದ ಮಾಸದಲ್ಲಿ ನದಿಯ ಒಡೆಲೆ ಎಂದರೆ ಎಂಥದ್ದು ಕಾವಿಗೆ ಕೂತ ಹೆಂಟೆಯಂತೆ ಇಲ್ಲಿ ಆಷಾಢ ಶ್ರಾವಣದಲ್ಲಿ ಮಳೆ ಎಷ್ಟೊಂದು ಸುರಿಯುತ್ತೆ ಭಾದ್ರಪದದಲ್ಲೂ ಅಷ್ಟೇ ತುಂಬಾ ಮಳೆ ಆಗ್ತಾ ಇರುತ್ತೆ ಆದ್ರೆ ನದಿಯಲ್ಲಿ ಎಷ್ಟೊಂದು ಪ್ರವಾಹಗಳು ಬರ್ತಾ ಇರುತ್ತೆ ಆ ಟೈಮ್ ಅಲ್ಲಿ ಯಾವಾಗ್ಲೂ ಅದು ಕಾಮನ್ ಮಳೆಗಾಲದಲ್ಲಿ ಮಾಮೂಲಿ ಆದಂತದ್ದು ಇನ್ನು ಅದ್ ಹೆಂಗೆ ಅಂತಂದ್ರೆ ಹೇಗೆ ಕಾವಿಗೆ ಕೂತ ಹೆಂಟೆಯಂತೆ ಯಾವತ್ತು ಒಡಲು ವ್ಯಗ್ರ ಪ್ರಕ್ಷುಬ್ಧ ಅದು ಹೆಂಗೆ ಅಂತಂದ್ರೆ ಕೋಳಿಗಳನ್ನೆಲ್ಲ ಮೊಟ್ಟೆ ಹಾಕಿ ಕೂರಿಸಿದಾಗ ಯಾರ ಹತ್ರಕ್ಕೆ ಹೋದ್ರೆ ಯಾವ ರೀತಿ ಮೇಲೆ ಹೆಗರುತ್ತೆ ಎಷ್ಟು ಗುರಾಯಿಸುತ್ತೆ ಇದನ್ನೆಲ್ಲ ಕೂಡ ನೋಡಿರ್ತೀರಾ ಮೊಟ್ಟೆಯಲ್ಲಿ ಕೋಳಿ ಕೂತ್ಕೊಂಡು ಕಾವು ಕೊಡುವಾಗ ಆತರ ಕೆರಳಿ ಹೊಳೆ ಹರಿತಾ ಇತ್ತಂತೆ ಹತ್ತಿರ ಬಂದವರನ್ನ ಕುಕ್ಕಿ ಮುಕ್ಕುವ ಸಿಡುಕು ಯಾರು ಬಂದ್ರೆ ನಿಮ್ಮನ್ನ ಕಚ್ಚಿಬಿಡ್ತೀನಿ ಬಿಡ್ತೀನಿ ರೀತಿ ಅಂದ್ರೆ ಎಲ್ಲರನ್ನು ಬಂದ್ರೆ ನಾನು ಸಳ್ಕೊಂಡು ಹೋಗ್ಬಿಡ್ತೀನಿ ಅನ್ನೋ ರೀತಿ ಹರಿತಾ ಇತ್ತು ಹುಟ್ಟುವ ಘಟ್ಟದಲ್ಲಿ ಆ ಹೊಳೆಯ ದೇಹ ಒಡಲು ಮನಸ್ಸು ಪ್ರಫುಲ ಈ ಘಟ್ಟ ಪ್ರದೇಶಗಳಲ್ಲಿ ಮಲೆನಾಡಿನ ಘಟ್ಟ ಪ್ರದೇಶಗಳಲ್ಲಿ ಅದು ನದಿಗಳೆಲ್ಲ ಕೂಡ ಅಲ್ಲೇ ಹುಟ್ಟುವಂಥದ್ದು ಪಶ್ಚಿಮ ಘಟ್ಟಗಳು ಅಂತ ಹೇಳ್ತಾ ಹೋಗ್ತೀವಿ ಅಲ್ಲಿ ಹುಟ್ಟುವಂತದ್ದೆಲ್ಲಾ ಕೂಡ ಸೈಲೆಂಟ್ ಆಗಿ ನಿಧಾನಕ್ಕೆ ಶಾಂತವಾಗಿನೇ ಹರ್ಕೊಂಡು ಬರುವಂತದ್ದು ಕಾಣ್ತೀವಿ ಎಲ್ಲ ನದಿಗಳನ್ನೂ ಕೂಡ ಶಾಂತವಾಗಿರುತ್ತೆ ನಿರ್ಮಲವಾಗಿದ್ದರೆ ಅದು ಸಾಗಿ ಬರುವ ದಾರಿ ಏನು ಸುಲಭದ್ದೆ ಆದರೆ ಅಲ್ಲಿ ಕಾಡಲ್ಲಿ ಹುಟ್ಟಿ ಪಶ್ಚಿಮ ಘಟ್ಟಗಳಲ್ಲಿ ಹರಿದು ಬರುವಾಗ ಮೆಲ್ಲಗ್ ಬಂದ್ರು ಅಲ್ಲಿರುವಂತ ಆ ಪ್ಲೇಸಲ್ಲಿ ನಿಧಾನ ಕರ್ಕೊಂಡು ಬಂದ್ರು ನಿರ್ಮಲವಾಗಿ ಶಾಂತವಾಗಿ ಬಂದ್ರು ಕೂಡ ಬರುವಂತ ದಾರಿ ಎತ್ತರ ಇರುತ್ತೆ ಕೆಲವೊಂದ್ ಕಡೆ ಕೆಲವೊಂದ್ ಕಡೆ ಹಳ್ಳ ಇರುತ್ತೆ ಆಗ ದುಮ್ಕುತ್ತೆ ಅಥವಾ ಪಾತಾಳಕ್ಕೆ ಬರುತ್ತೆ ಆ ಬಯಲಿದ್ರೆ ವಿಶಾಲವಾಗಿ ಹರಡ್ಕೊಂಡು ಬರುತ್ತೆ ಈ ತರ ಒಂದೊಂದು ರೀತಿಯಾಗಿ ನದಿಗಳು ಹರ್ಕೊಂಡು ಬರ್ತವೆ ಕಡಲ ಸಂಗಮಕ್ಕಾಗಿ ರಭಸದಿಂದ ಹಾತೊರಿದು ಬರುವಾಗ ದಾರಿಯಲ್ಲಿ ತುಂಬಿ ಹರಿಯುವ ಅನೇಕ ಕೆರೆ ತೋಡು ಹಳ್ಳ ಕೊಳ್ಳಗಳನ್ನು ತನ್ನೊಡೊಳಗೆ ತನ್ನ ಒಡಲ ಒಳಗೆ ಬಾಚಿಕೊಂಡು ಸಾಗಿ ಬರಬೇಕಲ್ಲವೇ ಅದು ಎಷ್ಟೊಂದು ಅಂತಂದ್ರೆ ತುಂಬಾ ಇಳಜಾರಿದ್ರೆ ರಭಸವಾಗಿ ಬರುವಂತದ್ದು ಅಲ್ಲಿ ನದಿ ಅಲ್ಲಿ ಬರ್ಬೇಕಾದ್ರೆ ಕೆರೆಗಳಿರ್ಬೋದು ಜರಿಗಳಿರ್ಬೋದು ಹಳ್ಳಗಳಿರ್ಬೋದು ಕೊಳ್ಳಗಳಿರ್ಬೋದು ಅವನ್ನೆಲ್ಲನೂ ಕೂಡ ತನ್ನ ಜೊತೆಗೆ ಸೇರಿಸ್ಕೊಂಡು ಬರುವಂತದ್ದು ಆಗ ಇನ್ನೂ ಕೂಡ ಫೋರ್ಸ್ ಆಗಿ ಬರುವಂತದ್ನ ನೋಡ್ತೀವಿ ಮತ್ತೆ ಕಡಲಿನ ಸೇರ್ಬೇಕು ಒಂದೇ ನದಿ ತುಂಬಾ ಫೋರ್ಸ್ ಆಗಿ ಬಂದು ಸೇರುವಂತದ್ದು ಕೂಡ ಇರುತ್ತೆ ಇಂತಹ ವಿಕ್ಷಿಪ್ತ ಮನಸ್ಥಿತಿ ಪರಿಸ್ಥಿತಿಯಲ್ಲಿ ಆ ಶಾಂಬವಿ ಹೊಳೆ ಇರಬೇಕಾದ್ರೆ ಇಷ್ಟೊಂದು ರೀತಿಯಲ್ಲಿ ಇಷ್ಟೊಂದು ಪ್ರಕ್ಷುಬ್ಧವಾಗಿ ಅಂತಂದ್ರೆ ತುಂಬಾ ಕೋಪದಲ್ಲಿ ಬಂದು ಸೇರ್ಬೇಕಾದ್ರೆ ಚಿನ್ನಮ್ಮನ ಮಗ ಎಂಟು ವರ್ಷದ ಗುಡ್ಡ ಎಷ್ಟು ವರ್ಷ ಚಿನ್ನಮ್ಮನ ಮಗನ್ಗೆ ಎಂಟು ವರ್ಷ ಚಿಕ್ಕ ಮಗು ಇದು ದಣಿಗಳ ಮುಸರೆ ಪಾತ್ರೆಯಲ್ಲಿ ಮರಿ ಮೀನಿಗಳನ್ನ ಹಿಡುವ ಹಿಡಿಯುವ ಆಟವನ್ನಾಡುತ್ತಿದ್ದ ಈ ಮಕ್ಕಳಿಗೆ ಆ ಕೆಲಸ ಮಾಡೋ ಇದು ಎಂಟನೇ ವಯಸ್ಸು ಆಟ ಆಡುವಂಥದ್ದು ಇಲ್ಲಿ ದಣಿಗಳು ಆ ಮಗುನ ಅವ್ರ ಮನೆಯಲ್ಲಿ ಇಟ್ಕೊಂಡಿದ್ದಾನೆ ಅಪ್ಪ ಅಮ್ಮ ಕೆಲಸ ಮಾಡಿದ್ರೆ ಮಕ್ಳು ಕೂಡ ಕೆಲಸ ಮಾಡ್ಬೇಕು ಅಂತದೇ ಪರಿಸ್ಥಿತಿ ಇಲ್ಲಿ ಅಹ್ ಅವ್ರ ಮನೆಯಲ್ಲಿ ಪಾತ್ರೆಗಳನ್ನೆಲ್ಲ ನೀನ್ ತೊಳ್ಕೊಂಡ್ ಬಾ ನಿಮ್ಮ ಅಪ್ಪ ನಿಮ್ಮಅಮ್ಮ ಬೇರೆ ಕೆಲಸ ಮಾಡ್ತಿದ್ರೆ ಅಂತ ಹೇಳಿ ಪಾತ್ರೆಗಳನ್ನ ಕೊಟ್ಬಿಟ್ಟಿದ್ದಾರೆ ಇದು ಪಾತ್ರೆಗಳನ್ನೆಲ್ಲ ತೊಳೆದು ಒಂದ್ ಕಡೆ ಇಟ್ಟಿ ಅಲ್ಲಿ ಮೀನ್ಗಳ ಚಿಕ್ಕದೆಲ್ಲ ಕೂಡ ಸೈಡ್ ಅಲ್ಲಿ ಬರ್ತಾ ಇರುತ್ತಲ್ಲ ಅದನ್ನ ಹಿಡಿಯುವಂತ ಆಟವನ್ನ ಆಡ್ತಾ ಇದ್ದಾನೆ ತನ್ನದೇ ಲೋಕದಲ್ಲಿ ವಿಹರಿಸುತ್ತಾ ಪಾತ್ರೆ ಉಜ್ಜುತ್ತಿದ್ದ ಮೀನ್ಗಳನ್ನು ಹತ್ರ ಬಂದವನ ಹಿಡಿತಾ ಪಾತ್ರೆಗಳನ್ನೂ ಕೂಡ ಅಲ್ಲೇ ಉಜ್ಜಿ ತೊಳಿತಾ ಇರ್ತಾನೆ ನಿಜ ಕುದಣಿ ವೆಂಕಪ್ಪಯ್ಯನವರ ಮಾತಿನಂತೆ ಹೇಳುವುದಾದ್ರೆ ಗುಡ್ಡ ಪಾತ್ರೆ ಉಜ್ಜುತ್ತಿದ್ದುದು ಹೊಳೆಯ ಸೆರಗಲ್ಲಿ ಅಲ್ಲವೇ ಅಲ್ಲ ಈಗ ನಾವು ವೆಂಕಪ್ಪಯ್ಯ ಅವರ ಹೆಸರನ್ನ ನೋಡೋಣ ಏನಂತ ಇದೆ ವೆಂಕಪ್ಪಯ್ಯ ಅವರ ಹೆಸರು ದಣಿ ವೆಂಕಪ್ಪಯ್ಯನ್ ಮಾತಿನಲ್ಲಿ ಹೇಳೋದಾದ್ರೆ ಇಲ್ಲಿ ಗುಡ್ಡ ಪಾತ್ರೆ ತೊಳಿತಾ ಕೂತಿದ್ದಾನೆ ಅಷ್ಟೇನೆ ಆದ್ರೆ ಇಲ್ಲಿ ಲೇಖಕಿ ಅಥವಾ ಕತೆಗಾರ್ತಿ ನೆಕ್ಸ್ಟ್ ಹೇಳ್ತಾ ಹೋಗ್ತಾಳೆ ವೆಂಕಪ್ಪಯ್ಯ ಏನ್ ಮಾಡಿದಾನೆ ಅಂತ ಗುಡ್ಡ ಪಾತ್ರೆ ಉಜ್ಜುತ್ತಾ ಇದ್ದಿದ್ದು ಹೊಳೆಯ ಸೆರೆಗ್ಲಲ್ಲಿ ಸೆರೆಗ್ನಲ್ಲಿ ಅಂದ್ರೆ ಅಂಚಲ್ಲಿ ಹಲ್ವೆ ಎಲ್ಲ ಆತ ಉಜ್ಜುತ್ತಿದ್ದು ವೆಂಕಪ್ಪಯ್ಯನವರ ತೆಂಗಿನ ತೋಟದ ಅಂಚಿನಲ್ಲಿ ತೆಂಗಿನ ತೋಟದ ಒಳಗಡೆನೆ ಹೊಳೆ ನುಗ್ಗಿ ಹರಿತಾ ಇದೆ ಆಗ ಗುಡ್ಡ ಏನ್ ಮಾಡ್ತಾನೆ ಆ ತೋಟದ ಒಳಗಡೆನೆ ಪಾತ್ರೆಗಳನ್ನ ತೊಳಿತಾ ಇದ್ದಾನೆ ಮಳೆಗಾಲದಲ್ಲಿ ಆ ಹೊಳೆ ಆಡಿದ್ದೇ ಆಟ ಊಡಿದ್ದೇ ಊಟ ಮಳೆಗಾಲದಲ್ಲಿ ಮಳೆ ಬಂದಾಗ ಏನಾಗುತ್ತೆ ಪ್ರವಾಹ ಜಾಸ್ತಿ ಆಗ್ತಾ ಹೋಗುತ್ತೆ ಆ ಕಡೆ ಈ ಕಡೆ ಎಷ್ಟಿರುತ್ತೆ ಜಮೀನುಗಳು ಅಥವಾ ಜಾಗ ಅದನ್ನೆಲ್ಲ ಕೂಡ ಆವರಿಸ್ಕೊಂಡು ತುಂಬಿ ಹರಿತಾ ಇರುತ್ತೆ ನೀರು ಮಳೆಗಾಲ ಬಂದರೆ ಸಾಕು ಈ ಬಿಕನಾಸಿ ಹೊಳೆ ಊರಿಡಿ ತನ್ನ ಸೆರಗನ್ನೇ ಹಾಸಿ ಬಿಡುತ್ತದೆ ಈ ಹೊಳೆ ಇದೆಯಲ್ಲ ಈ ಹೊಳೆ ಬೈತಾ ಇರುವಂತದ್ದು ಯಾರು ವೆಂಕಪ್ಪಯ್ಯ ಬೈಯುವಂತದ್ದು ಮಳೆಗಾಲ ಬಂದ್ರೆ ಈ ಬಿಕ್ನಾಸಿ ಹೊಳೆ ಇಡೀ ಊರನ್ನೇ ತುಂಬ ಆ ಆವರಿಸ್ಕೊಬಿಡುತ್ತೆ ಅಂತಂದ್ರೆ ತನ್ನ ಸೆರಗನ್ನ ಹಾಸ್ಬಿಡುತ್ತೆ ಅಂತ ಹೇಳ್ತಾ ಹೋಗ್ತಾನೆ ಈಗೆಲ್ಲ ನಾವು ನಾರ್ತ್ ಸೈಡ್ ಅಲ್ಲಿ ಪ್ರವಾಹ ಬಂದದ್ದೆಲ್ಲ ನೋಡಿದ್ವಿ ಅಲ್ವಾ ಇಡೀ ಊರು ಊರೇ ಏನಾಗುತ್ತೆ ಮುಳುಗೋಗ್ಬಿಡುತ್ತೆ ಆತರ ಇಲ್ಲಿ ಆಗ್ಬಿಟ್ಟಿರುತ್ತೆ ಎಷ್ಟಾಗಲ ಸೆರಗು ಹಾಸಿದರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ ಎಷ್ಟೇ ದೂರ ು ಹ್ರು ಕೂಡ ಇನ್ನೂ ಕೂಡ ಎಲ್ಲ ಕಡೆ ಹರಡಬೇಕು ಅನ್ನುವಂತ ಚಟ ಇದಕ್ಕೆ ತುಂಬ್ಕೋಬಿಟ್ಟಿದೆ ಅಂತ ಬೈತಾ ಇರ್ತಾನೆ ಎಂದು ದಣಿಗಳು ಯಾವತ್ತು ಹೊಳೆಯನ್ನ ಮೂದಲಿಸುವುದು ಇದ್ದೇ ಇದೆ ಯಾವತ್ತು ಕೂಡ ಇದೇ ತರ ಬೈಯುವಂತದ್ನ ನಾವು ನೋಡ್ತಾ ಇರ್ತೀವಿ ಹೊಳೆಗೂ ಬಾಯಿ ಏನಾದರೂ ಬರುತ್ತಿದ್ದರೆ ಹೊಳೆಗೇನಾದ್ರೂ ಬಾಯಿ ಬಂದಿದೆ ಅದಕ್ಕೆನೆ ಹೇಳಿದ್ದು ಇಲ್ಲಿ ಶಾಂಭವಿ ಎನ್ನುವಂತ ಹೆಸರಿರುವಂತ ಒಂದು ಹೊಳೆ ಇಲ್ಲಿ ಕತೆಯ ಒಂದು ಪಾತ್ರವಾಗಿ ಇಲ್ಲಿ ಬರುವಂತದ್ನ ನೋಡ್ಬೋದು ಅಂತ ನೋಡಿ ಇಲ್ಲಿ ಒಳಗೇನಾದ್ರೂ ಬಾಯಿ ಬಂದಿದ್ರೆ ಎಲ್ಲವೋ ಹುಲು ಮಾನವ ವೆಂಕಪ್ಪಯ್ಯ ಸುತ್ತಲ ನಾಕೂರಲ್ಲಿರುವ ಯಾವನೇ ಶಾನುಭೋಗ ಅಗ್ರಾಣಿಯನ್ನಾದರೂ ಕರೆತಂದು ನೆನ್ನೆದುರು ಸರಪಳಿ ಎಳೆಸು ನನ್ನೇನಾದ್ರು ಹುಲು ಮಾನವ ನೀನು ನಾನಾದರೂ ಈಗ ತಲತಲಾ ಅಂದ್ರೆ ಎಷ್ಟು ನೂರು ನೂರೈವತ್ತು ಇನ್ನೂರು ಸಾವಿರಾರು ವರ್ಷದಿಂದ ಕೂಡ ನಾನು ನನ್ ಜಾಗದಲ್ಲೇ ಹರಿತಾ ಇದ್ದೀನಿ ನೀನ್ ಯಾರನಾರು ಸುತ್ತ ನಾಕೂರಲ್ಲಿ ಯಾರಾದ್ರೂ ಶಾನ್ ಭೋಗ ಊರನ್ನ ನೋಡ್ಕೊಳ್ಳೋನಿದನಲ್ಲ ಅವ್ನು ಏನಾದ್ರೂ ಇಟ್ಟಿದ್ರೆ ಹಗ್ಗ ಅಂದ್ರೆ ಸರಪಳಿಯನ್ನ ತಂದು ನನ್ನನ್ನು ಕಟ್ಟಾಕಿ ಎಳಸು ನೋಡೋಣ ಅಂತ ಅಂತಿತ್ತಂತೆ ಅವೆಲ್ಲವೂ ನನ್ನದಲ್ಲದಿದ್ದರೆ ಕೇಳು ಮತ್ತೆ ಅವೆಲ್ಲವೂ ಕೂಡ ನನ್ನದಲ್ಲದಿದ್ರೆ ಕೇಳು ಹೋಗಿ ಕೇಳ್ಕೊಂಡ್ ಬಾ ಕಟ್ಟಾಕ್ತಿಯಾ ಎಂದು ಮರು ಉತ್ತರ ಕೊಡುತ್ತಿತ್ತೇನೋ ಬಾ ಇಲ್ಲದಿದ್ದರೇನಂತೆ ಮಳೆಗಾಲ ಬಂದೊಡನೆ ಬರೀ ಕ್ರಿಯೆಯಲ್ಲೇ ತನ್ನ ವ್ಯಾಪ್ತಿ ತನ್ನ ಪರಿ ಹಾರ ತನ್ನ ಬಲ ಎಷ್ಟೆಂಬುದನ್ನು ದಣಿಗಳಿಗೆ ಮನವರಿಕೆ ಮಾಡಿ ಅವರಿಗೆ ಕಿರಿಕಿರಿ ಎಬ್ಬಿಸುವುದರಲ್ಲಿ ಹೊಳೆಯನು ಹಿಂದೆ ಬಿದ್ದಿಲ್ಲ ಯಾಕೆ ಅಂತಂದ್ರೆ ಇಲ್ಲಿ ಮಳೆಗಾಲ ಬಾ ಇಲ್ದೇ ಇದ್ರ ಏನಂತೆ ಮಳೆಗಾಲದಲ್ಲಿ ನನ್ ಕೆಲಸ ಏನು ಅಂತ ಹೇಳಿ ನನ್ನ ವ್ಯಾಪ್ತಿ ನನ್ನ ಹತ್ರ ನೀನು ಬಂದು ಆವರ್ಸ್ಕೊಬಿಟ್ಟಿದ್ಯಾ ನನ್ ಜಾಗವನ್ನ ನೀನು ಏನ್ ಮಾಡಿದ್ಯಾ ತೋಟ ಮಾಡ್ಕೊಬಿಟ್ಟಿದ್ಯಾ ಅದ್ರಲ್ಲಿ ಭತ್ತ ಬೆಳಿತೀಯಾ ಅಥವಾ ತೆಂಗನ್ ತೋಟ ಮಾಡಿದ್ಯಾ ಕಾಫಿ ತೋಟ ಮಾಡಿದ್ಯಾ ಎಲ್ಲಾ ಕಡೆ ಹಾಗೆ ಅಲ್ವಾ ಈಗ ಒತ್ತುವರಿ ಎಲ್ಲ ಮಾಡ್ಕೊಂಡು ಏನ್ ಮಾಡ್ತಾರೆ ಕಾಲುವೆ ಇರ್ಬೋದು ಗೋಮಳಗಳಿರ್ಬೋದು ಹೀಗೆಲ್ಲಾ ಜಮೀನ್ದಾರು ಅಥವಾ ಶ್ರೀಮಂತ ವರ್ಗ ಏನ್ ಮಾಡ್ತಾರೆ ತಮ್ಮ ಹೆಸರಲ್ಲಿ ಮಾಡ್ಕೊಳುವಂತದ್ನ ಎಲ್ಲಾ ಕಡೆ ನೋಡ್ತಾ ಹೋಗ್ತಿವಿ ಆಗ ಮಳೆಗಾಲ ಬಂದಾಗ ಏನಾಗುತ್ತೆ ಅಲ್ಲಿ ಕಟ್ಟಿರುವಂತ ಮನೆಗಳಾಗಿರ್ಬೋದು ಬಿಲ್ಡಿಂಗ್ ಗಳಾಗ್ಬೋದು ಎಲ್ಲಾ ಕೂಡ ಮುಳುಗೋಗ್ಬಿಡುತ್ತೆ ಅಲ್ವಾ ಆಗ ಮಳೆಗಾಲದಲ್ಲಿ ತೋರ್ಸುತ್ತಂತೆ ನದಿ ನನ್ನ ವ್ಯಾಪ್ತಿ ಎಷ್ಟಿದೆ ನೋಡು ನನ್ನ ಜಾಗ ಎಷ್ಟಿದೆ ನೋಡು ಅಂತ ಹೇಳಿ ದಣಿಗಳಿಗೆ ಮನವರಿಕೆ ಮಾಡ್ಕೊಡ್ತಾ ಇತ್ತಂತೆ ಈ ತರ ಅವನ್ಗೆ ಕಿರಿಕಿರಿಯನ್ನ ಮಾಡುವಂತದ್ದು ಮನಸ್ಸಿಗೆ ಬೇಜಾರನ್ನ ಮಾಡೋದ್ರಲ್ಲಿ ಹೊಳೆಯನ್ನು ಕೂಡ ಹಿಂದೆ ಬಿದ್ದಿಲ್ಲ ಗೊತ್ತಾ ಅಂತ ಹೇಳ್ತಾ ಇದ್ದಾರೆ ಹೊಳೆಯ ಉಪಟಳ ತಾಳಲಾರದೆ ದಣಿಯವರು ಪ್ರತಿ ವರ್ಷ ಹೊಳೆ ಸೊರಗುವ ಕಾಲಕ್ಕೆ ತನ್ನ ಮೇಲುಸ್ತುವಾರಿಯಲ್ಲಿ ನದಿ ಸೆರೆಗನ್ನ ಒಂದಷ್ಟು ಅತ್ಲಾಗೆ ದೂಡುವಂತೆ ಪಾದೆಕಲ್ಲು ಮುರಕಲ್ಲಿನ ಗಟ್ಟಿ ಅಡಿ ಪಂಚಾಂಗ ಹಾಕಿಸಿ ನದಿಯ ಸೆರಗಿಗೂ ತೋಟಕ್ಕೂ ನಡುವೆ ಧರೆ ಎಬ್ಬಿಸಿ ಎತ್ತರಿಸುವುದಿದೆ ಇಲ್ಲಿ ಜಾಸ್ತಿ ಮಾಡ್ಕೊಳ್ಳೋದನ್ನ ನಾವು ನೋಡ್ತಾ ಹೋಗ್ತೀವಿ ಏನಾದ್ರೂ ಓಡಾಡಕ್ ಜಾಗ ಬಿಡ್ಬೇಕು ಒಂದ್ ಕಡೆ ಒಂದು ಜಮೀನಿಂದ ಇನ್ನೊಂದ್ ಜಮಕ್ಕೆ ಜಮೀನ್ಗೆ ಅಲ್ಲೇನಾದ್ರೂ ಸ್ವಲ್ಪ ಜಾಗ ಇತ್ತು ಅಂದ್ರೆ ಅದನ್ನ ಒತ್ತುವರಿ ಮಾಡ್ಕೊಬಿಡೋದು ಅವರು ಸೇರಿಸ್ಕೊಬಿಡೋದು ಅಲ್ವಾ ಇದೆಲ್ಲ ಕೂಡ ಹಿಂದ್ಲಿಂದನು ನಡ್ಕೊಂಡು ಬಂದಿರುವಂತದ್ದೇ ಈ ನದಿ ಜಾಗವನ್ನ ಏನ್ ಮಾಡ್ತಾ ಹೋಗ್ತಾನೆ ವೆಂಕಪ್ಪಯ್ಯ ಒಂದ್ ಸ್ವಲ್ಪ ಸ್ವಲ್ಪ ಓ ನದಿ ನನ್ನ ತೋಟವನ್ನ ಕೊರದಾಕ್ ಬಿಟ್ಟಿದೆ ಅಥವಾ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಅಂತ ಹೇಳಿ ಅದನ್ನ ಅಹ್ ಕಲ್ಗಳನ್ನ ಹಾಕಿ ಎತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದ ನದಿಗ್ ಸೇರಿ ಜಾಗವನ್ನ ನಂದೇ ಈ ಕಡೆ ತೋಟ ಬಂದಿದೆ ಅಂತ ಹೇಳಿ ತೋಟ ಮತ್ತೆ ನದಿ ಜಾಗ ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ವರ್ಷ ಏನ್ ಮಾಡ್ತಾ ಹೋಗ್ತಾನೆ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾನೆ ಅಂದ್ರೆ ಹೊಳೆ ಜಾಗವನ್ನ ಇವನು ನಂದು ನಂದು ಅಂತ ಹೇಳಿ ಸೇರಿಸ್ಕೊಳ್ತಾ ಹೋಗುವಂತದ್ನ ನೋಡ್ಬೋದು ಈ ವರ್ಷ ಹೊಳೆಯ ಮೈಯಿಂದ ತೋಟವನ್ನ ನಾಲ್ಕಡಿ ಎತ್ತಿರಿಸಿದರೆ ಮುಂದಿನ ವರ್ಷ ಐದಡಿ ಎತ್ತರಿಕೆ ಈ ವರ್ಷ ನಾಲ್ಕಡಿ ಜಾಸ್ತಿ ಮಾಡ್ಕೊಂಡ್ರೆ ಮುಂದಿನ ವರ್ಷ ಇನ್ನೊಂದ್ ಅಡಿ ಜಾಸ್ತಿ ಮಾಡ್ಕೊಳ್ಳುವಂಥದ್ದು ಇನ್ ಮುಂದಿನ ವರ್ಷ ಅಡಿ ಸೇರಿಸ್ಕೊಳ್ಳುವಂಥದ್ದು ಆತರ ಹೊಳೆಯ ಜಾಗವನ್ನೆಲ್ಲ ಕೂಡ ಇವನು ನಂದು ನಂದು ಅಂತ ಹೇಳಿ ಸೇರಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾನೆ ಆದರೆ ಆ ಬಿರು ಬೇಸಿಗೆಯಲ್ಲಿ ಮಿತ್ರಾಣ ಸ್ಥಿತಿಯಲ್ಲಿರುವ ಹೊಳೆಯಂತೂ ತನ್ನ ನಿಶಕ್ತ ಸ್ಥಿತಿಯಲ್ಲಿ ದಣಿಗಳ ಆಕೃತ್ಯವನ್ನು ಕಂಡು ಕಾಣದಂತಿದ್ದು ಗದ್ದೆಯಲ್ಲಿ ಬಿತ್ತುವುದನ್ನು ಮರಳ ದಿನ್ನೆ ಮೇಲೆ ಬಿತ್ತಿದೆ ಎಂತಲ್ಲವ ಮಾರಾಯ ಎಂದು ದಣಿಯವರ ಪೆದ್ದುತನದ ಬಗ್ಗೆ ಮನಸ್ಸಿನಲ್ಲಿ ನಗುತ್ತಾ ಆ ಧರೆಯನ್ನು ಕೆಡವಲು ಹೊಂಚು ಹಾಕಿತ್ತಿರುತ್ತದೆ ಈ ಕೆಲಸ ಮಾಡುವಂತದ್ದು ಜಾಗವನ್ನ ಹೆಚ್ಚಿಸ್ಕೊಳ್ಳುವಂಥ ಕೆಲಸ ಏನ್ ಮಾಡ್ತಾ ಹೋಗ್ತಾರೆ ಬೇಸಿಗೆಯಲ್ಲಿ ಮಾಡ್ತಾ ಹೋಗ್ತಾರೆ ಆಗ ಬೇಸಿಗೆ ಏನಾಗುತ್ತೆ ಮಳೆಗಾಲ ಮುಗಿದೋಗ್ಬಿಟ್ಟಿರುತ್ತೆ ಹೋಗ್ಬಿಟ್ಟಿರುತ್ತೆ ಕೂಡ ಹೊಳೆಯಲ್ಲಿ ಕಮ್ಮಿ ಆಗ್ಬಿಟ್ಟಿರುತ್ತೆ ಚಿಕ್ಕದಾಗಿ ಹರಿತಾ ಇರುತ್ತೆ ನಿಶ್ಶಕ್ತಿಯಿಂದ ವೀಕ್ ಆದವ್ರು ಹೇಗೆ ಸಣ್ಣಕ್ಕಾಗಿರ್ತಾರೆ ಆದರೆ ನೀರು ಚಿಕ್ಕದಾಗಿ ಹರಿತಾ ಇರುತ್ತೆ ಆಗ ದಣಿಗಳು ಈ ತರ ಹೆಚ್ಚಿಸ್ಕೊಳ್ಳುವಂತದ್ ನಾದು ನೋಡ್ತಾ ಇರುತ್ತಂತೆ ಓ ನಿನ್ ಗದ್ದೇಲಿ ಬಿತ್ತದನ್ನ ನಾನ್ ಮರಳ ದಂಡೆ ಅಂದ್ರೆ ನನ್ನ ಮರಳ ದಿಣ್ಣೆ ಮೇಲೆ ನೀನು ಬಿಜ್ತಾ ಇದೆಯಲ್ವಾ ಓ ಇರ್ಲಿ ಮಾಡ್ತೀನಿ ಮಳೆಗಾಲ ಬಂದಾಗ ನನ್ ಜಾಗ ಎಷ್ಟಿದೆ ಅಂತ ತೋರಿಸ್ತೀನಿ ಅಂತ ಹೇಳಿ ಮನ್ಸಲ್ಲೇ ನಗ್ತಾ ಇತ್ತಂತೆ ಆದ್ರಿಂದ ಆ ಮಳೆಗಾಲ ಬರ್ಲಿ ನೀನ್ ಮಾಡಿರುವಂತದ್ನೆಲ್ಲ ನಾನು ಉಣ್ಸಾಕ್ತೀನಿ ಅಥವಾ ಕೆಡುತ್ತೀನಿ ಅಥವಾ ಬೀಳಿಸ್ತೀನಿ ಕೊಚ್ಕೊಂಡು ಹೋಗ್ತೀನಿ ಅನ್ನುವಂತ ರೀತಿ ಕಾಯ್ತಾ ಇತ್ತಂತೆ ಅನಾದಿ ಕಾಲದಿಂದಲೂ ಅಲ್ಲೇ ಇರುವ ಹೊಳೆಗೇನು ತಿಳಿದಿಲ್ಲವೇ ಇಲ್ಲಿ ನಾವು ವೆಂಕಪ್ಪಯ್ಯನ ಇತ್ತೀಚೆಗೆ ನೋಡುವಂಥದ್ದು ಅವ್ರ ತಾತ ಮುತ್ತಾತ ಎಷ್ಟು ಹೊಳೆ ಅವ್ರನ್ನೆಲ್ಲರನ್ನು ಕೂಡ ನೋಡಿ ಬಂದಿರುವಂತದ್ದು ಅಲ್ವಾ ಸಾವಿರಾರು ವರ್ಷಗಳಿಂದ ಹೊಳೆ ಅಲ್ಲೇ ಇರುವಂತದ್ದು ಈ ಹೊಳೆ ಗೊತ್ತಿಲ್ವಾ ಇವ್ರ ಅಪ್ಪನು ಇದೇ ಕೆಲಸ ಮಾಡಿರೋದು ಇವ್ರ ತಾತನು ಕೂಡ ಇದೇ ಕೆಲಸ ಮಾಡಿರೋದು ಇವನು ಇದೇ ಕೆಲಸ ಮಾಡಿರೋದು ಅಂತ ಅದು ಅನ್ಕೊಳ್ತಾ ಇತ್ತಂತೆ ನನ್ಗೇನು ಇದು ಅಸ್ತ ಮಾಡು ಮಾಡು ನಾನು ನನ್ನ ಸೈಡ್ನ ತೀರಿಸ್ಕೊಳ್ತೀನಿ ಅಂತ ಇವ ಧನಿಯ ಮಹಾಶಯ ತನ್ನ ಸೆರಗನ್ನೇ ಒತ್ತರಿಸಿಕೊಂಡು ತೋಟ ಮಾಡಿದ್ದಾನೆ ಎನ್ನುವ ಸತ್ಯ ನನ್ನ ಜಾಗವನ್ನ ಇವನು ಎತ್ತಿಸ್ಕೊಂಡು ತೋಟ ಮಾಡಿದ್ದಾನೆ ಅಂತೂ ಮಳೆಗಾಲ ಕಾಲಿಟ್ಟು ಆಟಿ ತಿಂಗಳ ನಾಲ್ಕು ಜಡಿ ಮಳೆ ಹೊಡೆದರೆ ಸಾಕು ದಣಿಗಳು ಕಟ್ಟಿದ ಧರೆ ಬುಡದಿಂದಲೇ ಲಯ ಈ ತರ ನಾಲ್ಕು ಜಡಿ ಮಳೆ ಇಡ್ಕೊಂಡ್ರೆ ಆಷಾಢ ಶ್ರಾವಣದಲ್ಲಿ ಮಳೆ ಬಂತು ಅಂದ್ರೆ ಇವನು ಹೆಂಗ್ ಹೆಚ್ಚಿಸ್ಕೊಂಡಿರ್ತಾನೆ ಅದು ಕೆಳಗಿಂದನೇ ಕುಸ್ತೋಗ್ಬಿಡ್ತಾ ಇತ್ತಂತೆ ನಾನ್ ಲಯ ಮಾಡ್ಬಿಡ್ತೀನಿ ನಾಶ ಮಾಡ್ಬಿಡ್ತೀನಿ ಅಂತ ಹೊಳೆ ತಟ್ಟನೆ ದಣಿಯವರ ತೋಟದೊಳಗೆ ನುಗ್ಗಿ ಅದನ್ನಿಡಿ ಕಡಲು ಮಾಡಿ ಸೇಡು ತೀರಿಸಿಕೊಳ್ಳುತ್ತದೆ ಅದು ಇಲ್ಲಿ ಕಡಲ್ನ ಸೇರುವಂತ ಜಾಗ ಆಗ ಹೊಳೆಗೆ ದಣಿಯವರು ನನ್ನ ತೋಟ ನನ್ನ ಜಾಗವನ್ನ ತೋಟ ಮಾಡ್ಕೊಬಿಟ್ಟಿದ್ದಾರೆ ಅಂತ ಹೇಳಿ ಅಲ್ಲಿಗೆ ನುಗ್ಗಿ ಅದನ್ನ ಸಮುದ್ರದಂತೆ ಮಾಡಿ ಅಂದ್ರೆ ಹೋಗಿ ನೋಡು ನನ್ನ ಜಾಗ ಎಷ್ಟಿದೆ ಅಂತ ಹೇಳಿ ಸೇರ್ ತೀರ್ಸ್ಕೊಳ್ಳೋ ಕೆಲಸವನ್ನ ಇಲ್ಲಿ ಶಾಂಬವಿ ನದಿ ಮಾಡ್ತಾ ಇರುತ್ತೆ ಇಲ್ಲಿ ನಿಲ್ಸಿರೋಣ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ